ಇವತ್ತು ವಿಧಾನ ಪರಿಷತ್ತಿನ ಉಪಸಭಾಪತಿಗಳಾಗಿದ್ದಂಥ ಧರ್ಮೇಗೌಡರು ಮತ್ತು ನಾವೆಲ್ಲ 2004ರಲ್ಲಿ ಮೊದಲ ಬಾರಿಗೆ ವಿಧಾನಸಭೆಗೆ ಬಂದವರು ಆಗಿಂದಲೇ ಪರಿಚಯ ನಮ್ಮ ಜಿಲ್ಲೆಯಲ್ಲಿ ಆ ಸಂದರ್ಭದಲ್ಲಿ ಕಾಂಗ್ರೆಸ್ ಮತ್ತು ಆಗಿನ JDS ಸಮ್ಮಿಶ್ರ ಸರ್ಕಾರ ಇದ್ದಾಗ ಈ ಸಮಸ್ಯೆಗಳಿಗೆ ಅವತ್ತು ದೇವೇಗೌಡರ ಹತ್ರ ಇವರೇ ಕರ್ಕೊಂಡು ಹೋಗ್ತಿದ್ರು ಹಾಗೆ ಆಮೇಲೆ ಅವರು ವಿಧಾನಸಭೆಗೆ ಬರಲಿಲ್ಲ ಅತ್ಯಂತ ಒಬ್ಬ ಸಂಭಾವಿತ ವ್ಯಕ್ತಿ ಆದರೆ ಈ ಇವತ್ತಿನ ರಾಜಕೀಯ ವ್ಯವಸ್ಥೆ ಅದಕ್ಕೋಸ್ಕರ ಆತ್ಮಹತ್ಯೆ ಮಾಡ್ಕೊಳ್ಳುವಂಥ ದುರ್ಬಲ ಮನಸ್ಸಿನವರು ಅವರು ಖಂಡಿತ ಅಲ್ಲ ಆದರೆ ದುರ್ಘಟನೆ ನಡೆದು ಹೋಗಿದೆ ಸಾಮಾನ್ಯವಾಗಿ ಸಭಾಧ್ಯಕ್ಷ ಅಥವಾ ಉಪಸಭಾಪತಿ ಆಗಿದ್ದವರು ಸ್ವಲ್ಪ ಗಟ್ಟಿ ಮನಸ್ಸಲ್ಲೇ ಇರ್ತಾರೆ ಎಷ್ಟೆಷ್ಟೋ ಇದನ್ನು ಎಲ್ಲವನ್ನೂ ಸಹಿಸ್ಕೊಳ್ಬೇಕಾಗುತ್ತೆ ನಾನು ಅದನ್ನು ಅನುಭವಿಸಿದ್ದೇನೆ ಆದರೆ ಆತ್ಮಹತ್ಯೆ ಅಂತ ಇದಕ್ಕೆ ಇಳಿಯುವಂಥವ್ರು ಅಲ್ಲ ತುಂಬ ನೋವಾಯಿತು ಈ ಒಂದು ಅವರ ಆತ್ಮಹತ್ಯೆಯನ್ನು ಕೇಳಿ ಈ ಸಂದರ್ಭದಲ್ಲಿ ನಾನು ವಿನಂತಿ ಮಾಡೋದಿಷ್ಟೇ ಅವರ ಅಗಲಿಕೆ ಕೇವಲ ಅವರ ಕುಟುಂಬಕ್ಕೆ ಅಲ್ಲ ರಾಜ್ಯಕ್ಕೆ ಒಂದು ತುಂಬಲಾರದ ನಷ್ಟ ಆದರೆ ಭಗವಂತ ಅವರ ಕುಟುಂಬಕ್ಕೆ ಹಾಗೆ ಅವರ ಎಲ್ಲ ಅಭಿಮಾನಿಗಳಿಗೆ ಹಿತೈಷಿಗಳಿಗೆ ಅವರ ಅಗಲಿಕೆಯ ದುಃಖವನ್ನು ಸಹಿಸ್ಕೊಳ್ಳುವಂಥ ಶಕ್ತಿ ಕೊಡಲಿ ಅಂಥೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ ಮತ್ತು ನಾವು ರಾಜಕಾರಣಿಗಳು ಚಿಂತನೆ ಮಾಡಬೇಕಾಗಿದೆ ಇಂಥ ಒಂದು ಘಟನೆ ಸಂಭವಿಸಿದ ಹಿನ್ನೆಲೆಯನ್ನು ನಾವೆಲ್ಲರೂ ಅರ್ಥ ಮಾಡಿಕೊಳ್ಬೇಕು ಇದು ಮರುಕಳಿಸಬಾರ್ದು ಅನ್ನೋದು ನನ್ನ ಅನಿಸಿಕೆ ನಾನು ಅವಧಿ 2004ರಿಂದ ಏನಿತ್ತು ಆಮೇಲೆ ಅವರ ಭೇಟಿಯೆಲ್ಲ ಆಗೇ ಇಲ್ಲ ಅವರು ಉಪಸಭಾಪತಿಗಳಾಗಿದ್ದಾಗ ಅಭಿನಂದನೆ ಇಷ್ಟಕ್ಕೆ ಸೀಮಿತ ಇತ್ತು ಘಟನೆ ಬಗ್ಗೆ ತನಿಖೆ ಆಗದೆ ಈ ಹಂತದಲ್ಲಿ ಏನಿರಬಹುದು ಅಂತ ಹೇಳೋದು ಸೂಕ್ತ ಅಲ್ಲ ಅಂತ ಆದರೆ ಆದರೆ ಒಂದಿಷ್ಟು ಸತ್ಯಾಂಶ ಏನು ಅಂತ ಗೊತ್ತಾಗಬೇಕು ಅವರು ಅಷ್ಟು ದುರ್ಬಲ ಮನಸ್ಸಿನವರು ಅಲ್ಲ ಅಂತ ನನ್ನ ಭಾವನೆ ಥ್ಯಾಂಕ್ ಯು ಸರ್